ಉಳಿಸಿಕೊಳ್ಳಬೇಕಾದರೆ ಈ ನಿನ್ನ ಎತ್ತ ತಾಯಿಯ ರುಂಡವನ್ನು ಹಾರಿಸಿಬಿಡು ಮಗನೇ, ಹಾರಿಸಿಬಿಡು. ಆಗಲೇ ತಂದೆ, ನಿನ್ನ ಆಜ್ಞೆಯನ್ನು ನೆರವೇರಿಸಿಬಿಡುತ್ತೇನೆ. ಛಪ್ಪನ್ನಾರು ದೇಶಕ್ಕೆ ಏಕಚಕ್ರಾಧಿಪತಿಯಾಗಿ ಮೆರೆದ ಕಾಶ್ಮೀರದ ಹರಸಿನ ಜೊತೆಯಾಗಿ ಜನಿಸಿ ಸಿರಿ ಸಂಪತ್ತಿನ ಹರಸತ್ತಿಗೆ ಸುಖದ ಸಂಪತ್ತಿಗೆ ಜೀವನವೇ ಮಹಾಜ್ಞಾನಿಯಾದ ಯಾಗಿನ ವರನ ಹಿಡಿದು ವೈರಾಗ್ಯದಲ್ಲಿ ಪತಿಯೇ ಪರದೈವವೆಂದು ನಂಬಿ ಜೀವನ ಸಾಗಿಸಿ ಬಂದ ನಿನ್ನ ಹಾದಿಗೆ ಈಗ ಪಿತನಾಗ್ನಿಯೇ ಮತ್ತೇನು ವಿರೋಧಿಸುವ ಸಮಯವಿಲ್ಲ. ನಿಗಮಾನ ಮತ್ತು ಸಿಲುಕದ ಆದಿಮೂಲ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಂಡು ಆತನ ಕರವಾಣದಲ್ಲಿರುವ ತ್ರಿಶೂಲವನ್ನೇ ಸ್ವರೂಪವನ್ನಾಗಿ ಕುಮಾರದ ಭಕ್ತಿ ಸಾಧನೆಗೆ ಕಾರಣವಾದ ತಾಯೇ, ಪರಶಿವನು ನೀಡಿದ ಪರಶಿವನಿಂದಲೇ ನಿನ್ನ ಸಿರತ್ತರಿದ ಸಮಯ ಇಂದು ನನ್ನದಾಯಿತೆ. ಸಿದ್ಧಳಾಗುತ್ತಾಳೆ ಇದನ್ನ ಹಾಕಿ ಎಂದು ನಿನ್ನ ಸಿರತ್ತರಿಗೆ ಸಿದ್ಧಳಾಗ. ಹೇ ಪರಮೇಶ್ವರ, ನನಗೆ ತನ್ನಂತ ವಿಷಮ ಪರಿಸ್ಥಿತಿಯನ್ನು ಈ ಭೂಲೋಕದಲ್ಲಿ ನೀನು ನೀಡಿದ ಪರಶುವಿನಿಂದಲೇ ನನಗೆ ಜನ್ಮ ನೀಡಿದ ಮಾತೆಯ ನಿರಂತರಿವೆ. ಇದನ್ನು ನೋಡಿ ನೀನು ಆನಂದ ಪಡು, ಸಂತೋಷ ಪಡು. ಸುರಿರಕ್ತವೇ ನವಮಾಸ ಗರ್ಭದಲ್ಲಿ ಒಂದು ಎಂದು ಸಾಕಿ ಸಲಹಿದ ಮಾತೆಯ ಪರಶುವಿನಿಂದ ಸುರಿಯೋ ರಕ್ತವೇ ಪಿತನ ಆಜ್ಞೆಗೆ ತುದಿ ಬಾರದಂತೆ ಮಾತು ಪೂರೈಸಿದ ಪರಶುರಾಮ, ನಿನಗೆ ಧಿಕ್ಕಾರವಿರಲಿ, ನಿನಗೆ ಧಿಕ್ಕಾರವಿರಲಿ. ತಂದೆ, ನಿನ್ನ ಆಜ್ಞೆಯ ನೆರವೇರಿಸಿ ಬಂದೆ. ಮತ್ತಿಗೆ ನಿನಗೆ ಯಾವ ಬೇಕು? ನಿನಗೆ ತೃಪ್ತಿ ಆಯ್ತೆ ತಂದೆ. ತನಯನೇ ತನಯನೇ ಕೇಳಿ ನಿನ್ನ ಮನವಿಚ್ಛೆಯನ್ನು ಬೇಗನೆ. ಹಾಗಾದರೂ ಕೊಡುವಿರಾ? ನಾನು ಕೇಳುವವರು ಕೊಡುವೆನೆಂದು ಕೊಟ್ಟ ಮಾತು ಎಂದು ತಪ್ಪಿಲ್ಲ, ತಪ್ಪುವನಲ್ಲ ಈ ಯೋಗಿಯ ಕುಲತಿಲಕ ಜಮರಕ್ಕೆ. ಆಹೋ ಪಿತನೇ, ಎನ್ನ ತಾಯಿಗೆ ಪುನಃ ಜೀವ ಬರಬೇಕು. ನಿಮ್ಮ ಕ್ರೋಧಾಜ್ಞೆಗೆ ದಗ್ಧರಾದ ನಮ್ಮನ್ನು ಪುನಃ ಜೀವಿಸಬೇಕು. ನೀವು ಇನ್ನು ಮುಂದೆ ನಿಮ್ಮ ಕ್ರೋಧಾಜ್ಞೆ ಬಿಟ್ಟು ಶಾಂತಚಿತ್ತರಾಗಿರಬೇಕು ಪಿತನೇ. ಈ ಎಲ್ಲ ವರಗಳನ್ನು ನಡೆಸಿಕೊಳ್ಳಬೇಕೇ? ಪರಶುರಾಮ, ನಿನ್ನಿಷ್ಟಾರ್ಥ ಈ ದೇವರೇ ನಿನ್ನ ತಾಯಿಯನ್ನು ಕರಿ ಹೆದ್ದು ಬರಬೇಡ. ಅಮ್ಮ ಮಾತೆ ಪಿತರಾದ ಶಕ್ತಿಯಿಂದ ಹೆದ್ದು ಬಾರಮ್ಮ. ಈ ನಿನ್ನ ಮಗನಿಗೆ ಬಂದ ಅಪಮಾನವನ್ನು ದೂರ ಮಾಡು ಮಾತೆ. ಮಾತೆ ತಾಯಿಗೆ ಕೊಟ್ಟ ಮಾತಿನಿಂದ ಅರವಿಂದ ಪರಶುವನ್ನಾಗಿ ಪಡೆದುಕೊಂಡೆ. ತಂದೆಯ ಮಾತು ಉಳಿಸಿಕೊಳ್ಳಬೇಕೆಂದು
ತಂದೆಯಿಂದ ತಾಯಿಯ ಮರಣವನ್ನು ಮಾಡಿದೆ. ಈಗ ತಂದೆಯಿಂದ ತಾಯಿಯ ಜನ್ಮವನ್ನು ಮತ್ತೆ ಮರಳಿ ಪಡೆದು ಮುದ್ದಾದ ಮಗನನ್ನು ಪಡೆದುಕೊಂಡ ನಾನೇ ಸ್ವಾಮಿ. 7 ಜನ್ಮದಲ್ಲಿ ನೀವೇ ಎನ್ನ ಪತಿಯಾಗಬೇಕೆಂದು ಸತಿ ರೇಣುಕ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ಚಿರಕಾಲವಿರಲಿ ನಿನ್ನ ಸರ್ವಸುಖ. ಆಹೋ ಅಪ್ಪಯ್ಯ ತಮ್ಮನಾದ ರೇಣುಕಾದೇವಿ, ಬಾಲಕ, ಈ ನಿಮ್ಮ ಕಂದನಲ್ಲಿ ನಮ್ಮ ವಿಜ್ಞಾಪ ಏನೆಂದರೆ ಇದನ್ನು ಆಜ್ಞೆಗೆ ತುದಿ ಬಾರದಂತೆ ತಾಯಿಯಂಪಂದ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಪ್ರದಕ್ಷಿಣೆ ಮಾಡಲು ಹೊರಡುವೆ. ಈ ನಿಮ್ಮ ಕಂದನಿಗೆ ಆಶೀರ್ವಾದ ಮಾಡಿ ಜನಕರೇ ದೇವತಾ ಸ್ವರೂಪ